ಇಂಗ್ಲಿಷ್ನ ಈ ಕೋಟ್ ನನಗೆ ಬಹಳ ಇಷ್ಟ. ರಿಮೆಂಬರ್, ವಿತ್ ಎವ್ರಿ ವಿನ್ ಯು ಆರ್ ನಾಟ್ ಆಸ್ ಗುಡ್ ಆಸ್ ಯು ಆರ್, ಆ್ಯಂಡ್ ವಿತ್ ಎವ್ರಿ ಫಾಲ್ ಯು ಆರ್ ನಾಟ್ ಆಸ್ ಬ್ಯಾಡ್ ಆಸ್ ಯು ಆರ್. ಪ್ರತಿ ಬಾರಿ ನಾವು ಗೆದ್ದಾಗ ನಾವೇ ಗ್ರೇಟ್ ಅಂತ ಬಹಳ ಜನ ನಮ್ಮನ್ನು ಕಂಗ್ರ್ಯಾಚುಲೇಟ್ ಮಾಡ್ತಾರೆ. ನಮ್ಮ ಸುತ್ತಲೂ ಹೊಗಳಿಕೆಯ ಮಳೆಯನ್ನೇ ಸುರಿಸ್ತಾರೆ. ಮತ್ತು ನಮಗೂ ಕೂಡ ವಾವ್, ನಾವು ಎಂಥ ಅಚೀವ್ಮೆಂಟ್ ಮಾಡಿದ್ದೀವಿ ಅಂತ ಅನಿಸುತ್ತೆ. ಆದರೆ ಒಂದನ್ನು ನಾವು ನೆನ್ಪಿಟ್ಕೋಬೇಕು, ಅದು ಆ ಕ್ಷಣದ ಗೆಲುವು ಮಾತ್ರ. ಮುಂದೆ ಜೀವನ ಬಹಳ ದೊಡ್ಡದು. ಅಲ್ಲಿನ ಮತ್ತಷ್ಟು ಪರೀಕ್ಷೆಗಳನ್ನು, ಮತ್ತಷ್ಟು ಸಂದರ್ಭಗಳನ್ನು ನಾವು ಎದುರಿಸಲೇಬೇಕಾಗತ್ತೆ. ಹಾಗೇನೆ ಪ್ರತಿ ಬಾರಿ ಸೋತಾಗ ಕೂಡ ನಮಗೆ ನಮ್ಮ ಬಗ್ಗೆನೇ ಅಸಮಾಧಾನ ಇರುತ್ತೆ. ನಮ್ಮ ಸುತ್ತಲಿರೋರು ಎಲ್ಲೋ ಒಂದು ಕಡೆ ನಮ್ಮನ್ನು ನಿಕೃಷ್ಟವಾಗಿ ನೋಡ್ತಾ ಇರ್ತಾರೆ. ಆಗಲೂ ಕೂಡ ನಾವು ನೆನ್ಪಿಟ್ಕೋಬೇಕಾದದ್ದು ಒಂದೇ ವಿಷಯ, ಈ ಸೋಲು ಕೂಡ ಕ್ಷಣಿಕ. ಇದು ಈ ಕ್ಷಣದ ಒಂದು ವಿಷಯ ಅಷ್ಟೆ. ದಿಸ್ ಟು ಶಲ್ ಪಾಸ್ ಅಂತ ಹೇಳ್ತಾರಲ್ಲ, ಯಾವುದು ಕೂಡ ಜೀವನದಲ್ಲಿ ನಿರಂತರವಾಗಿ ಇರುವುದಿಲ್ಲ. ಸೋಲು ಗೆಲುವು ಎರಡೂ ಕೂಡ ಚಕ್ರದ ರೀತಿ ತಿರುಗ್ತಾ ಇರುತ್ತೆ. ಆದ್ದರಿಂದಾನೇ ಯಾವ ಸೋಲು ಕೂಡ ನಮ್ಮ ಧೈರ್ಯವನ್ನು ಕೆಡಿಸಬಾರ್ದು, ಯಾವ ಗೆಲುವು ಕೂಡ ನಮ್ಮ ತಲೆಗೇರಬಾರ್ದು.